ವರ್ಷಗಳಲ್ಲಿ ಮನವಿ. ಇವತ್ತು ಕರ್ನಾಟಕದಲ್ಲಿ ಎರಡು ಉಪಚುನಾವಣೆಗಳು ನಡೆದಿವೆ. ಒಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಹಾಗೂ ತುಮಕೂರು ಜಿಲ್ಲೆಯ ಶಿರಾ ಕ್ಷೇತ್ರದಲ್ಲಿ. ಶಿರಾ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂಥ ಉಪಚುನಾವಣೆಗೆ ಅದರದೇ ಆದ ಕಾರಣ ಇದೆ. ನಿಧನದಿಂದ ಇವತ್ತು ಅಲ್ಲಿ ಒಂದು ಉಪಚುನಾವಣೆ ನಡೀತಿದೆ. ಆದರೆ ರಾಜರಾಜೇಶ್ವರಿ ನಗರದಲ್ಲಿ ನಡೀತಾ ಇರತಕ್ಕಂಥ ಉಪಚುನಾವಣೆ ಇದು ಅನವಶ್ಯಕವಾಗಿರ್ತಕ್ಕಂಥ ಒಂದು ಉಪಚುನಾವಣೆ. ಹಿಂದೆ ಜನರಿಂದನೇ ಚುನಾಯಿತ ಆಗಿರ್ತಕ್ಕಂಥ ಒಂದು ಪಕ್ಷದಿಂದ ಚುನಾಯಿತ ಆಗಿರ್ತಕ್ಕಂಥ ಒಂದು ಅಭ್ಯರ್ಥಿ ಅಧಿಕಾರದ ಆಶೆಗೋಸ್ಕರ ಪಕ್ಷಾಂತರ ಮಾಡಿ ರಾಜೀನಾಮೆ ಕೊಟ್ಟು ಇವತ್ತು ಅಲ್ಲಿ ಚುನಾವಣೆಯನ್ನು ಎದುರಿಸ್ತಾರೆ. ಇದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಚುನಾವಣೆ ಜನರ ಮೇಲೆ ಹೇರಿರ್ತಕ್ಕಂಥ ಅನೈತಿಕ ರಾಜಕಾರಣದ ಒಂದು ಚುನಾವಣೆ. ಅದೇನೇ ಇದ್ರು ಇವತ್ತು ನಮ್ಮ ಮುಂದೆ ಎರಡು ಚುನಾವಣೆಗಳು ಬಂದು ನಿಂತಿದೆ. ಎರಡು ಚುನಾವಣೆಗಳು ಎಂಥ ಸಂದರ್ಭದಲ್ಲಿ ಬಂದು ನಿಂತಿದ್ದಾವೆ ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಆಡಳಿತ ಪಕ್ಷ ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಒಂದು ಆಡಳಿತ ಪಕ್ಷ ಯಾವ ರೀತಿ ಈ ದೇಶದ ಆಡಳಿತವನ್ನು ನಡೆಸಿದ್ದಾವೆ ಅನ್ನೋದು ಆಧಾರದ ಮೇಲೆ, ಒಂದು ರಾಜಕೀಯ ಚಿಂತನೆಗಳ ಆಧಾರದ ಮೇಲೆ ಪ್ರಜಾಸತ್ತಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಆಲೋಚನೆ ಮಾಡಿ ಈ ಎರಡು ಚುನಾವಣೆಗಳಲ್ಲಿ ಜನ ತಮ್ಮ ತೀರ್ಮಾನವನ್ನ, ತಮ್ಮ ಒಂದು ಮ್ಯಾಂಡೇಟ್ ಅನ್ನ ಪ್ರಕಟಿಸಬೇಕು ಅನ್ನೋದು ನನ್ನ ಒಂದು ಮನವಿ. ಮೊದಲನೇದಾಗಿ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಇವತ್ತು ದೇಶದ ಜನರ ಎಲ್ಲ ಮೂಲಭೂತ ಹಕ್ಕುಗಳನ್ನು ಕಸ್ಕೊಳ್ತಾ ಇದೆ. ಅದು ಕಾರ್ಮಿಕರ ಸಮಸ್ಯೆಗಳಾಗಿರಲಿ, ರೈತರ ಸಮಸ್ಯೆಗಳಾಗಿರಲಿ, ಜನಸಾಮಾನ್ಯರ ಸಮಸ್ಯೆಗಳಾಗಿರಲಿ, ನಿರುದ್ಯೋಗವನ್ನು ನಿಯಂತ್ರಣ ಮಾಡತಕ್ಕಂಥ ಸಮಸ್ಯೆ ಆಗಿರಲಿ, ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡತಕ್ಕಂಥ ವಿಷಯ ಆಗಿರಲಿ, ಪೆಟ್ರೋಲ್ ಡೀಸೆಲ್ ಅನ್ನು ಬೆಲೆಯನ್ನು ನಿಯಂತ್ರಣ ಮಾಡೋದಾಗಿರಲಿ, ರೈತರ ಆತ್ಮಹತ್ಯೆಗಳನ್ನು ತಡೀತಕ್ಕಂಥ ವಿಷಯದಲ್ಲಿ ಆಗಿರಲಿ, ಈ ತರದ ಯಾವ ವಿಷಯದಲ್ಲಿಯೂ ಸಹಿತ ಜನಪರವಾದಂತಹ ಆಡಳಿತವನ್ನು ಕೊಟ್ಟಿಲ್ಲ, ವಿಫಲವಾಗಿದೆ. ಬದಲಿಗೆ ಜನರಿಗೆ ಮೋಸ ಮಾಡಿದೆ. ಜನರ ಬಡತನ ಹೆಚ್ಚಾಗ್ತಾ ಇದೆ, ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ಹೆಚ್ಚಾಗ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ದೇಶದಲ್ಲಿ ಬಡತನ ತಾಂಡವ ಆಡ್ತಾ ಇರುವಾಗ ಅಂಬಾನಿ ಅಂತ ಒಬ್ಬ ಕೋಟ್ಯಾಧಿಪತಿ, ಈ ದೇಶದ ಕಾರ್ಪೊರೇಟ್ ಕಂಪನಿಯ ಮಾಲೀಕ, ನಂಬರ್ ಒನ್ ಶ್ರೀಮಂತ ಆಗ್ತಾನೆ, ಅವನ ಆದಾಯ ಅವನ ಶ್ರೀಮಂತಿಕೆ ಹೆಚ್ಚಾಗ್ತದೆ, ಬಡವರು ಅತಿ ಬಡವರಾಗ್ತಾರೆ, ಜನಸಾಮಾನ್ಯರು ಸಂಕಷ್ಟಕ್ಕೊಳಗಾಗ್ತಾರೆ. ಅಂದ್ರೆ ಇದು ಒಂದು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರ ಕೇಳಿಸುತ್ತೆ. ಸೊ ಅದೇ ಸಂದರ್ಭದಲ್ಲಿ ಈ ಜನರ ಮೂಲಭೂತ ಸಮಸ್ಯೆಗಳನ್ನು ಮರೆಮಾಚುವ ಸಲುವಾಗಿ ಕೋಮುವಾದದ ವಿಷಯಗಳನ್ನ, ಜಾತಿ ಸಂಘರ್ಷದ ವಿಷಯಗಳನ್ನ, ಧರ್ಮದ ನಡುವಿನ ಸಂಘರ್ಷದ ವಿಷಯಗಳನ್ನ ಮುನ್ನೆಲೆಗೆ ತಂದು ಜನರನ್ನು ದಿಕ್ಕತಪ್ಪಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಸೊ ಅದೇ ಸಂದರ್ಭದಲ್ಲಿ ಕೊರೋನಾದಂತ ಒಂದು ವಿಷಯವನ್ನ ನಿಭಾವಣೆ ಮಾಡಕ್ಕೆ, ಅದನ್ನು ನಿಯಂತ್ರಣ ಮಾಡಕ್ಕೆ, ದೇಶದ ಕೋಟ್ಯಾಂತರ ಜನರನ್ನ ಅದನ್ನು ರಕ್ಷಣೆ ಮಾಡಕ್ಕೆ ಕೇಂದ್ರ ಸರ್ಕಾರ ವಿಫಲವಾಗಿದೆ. ಲಾಕ್ಡೌನ್ಗಳನ್ನ ಘೋಷಣೆ ಮಾಡಿದ್ರು, ಜನರ ಮೇಲೆ ನಿಷೇಧಗಳನ್ನ ಹೇರಿದ್ರು, ಅದೆಲ್ಲವನ್ನೂ ಸಹಿತ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಕ್ಕೆ ಆಗದೇನೆ ಮನೆಯಲ್ಲಿರ್ತಕ್ಕಂಥ ಜನರಿಗೆ ಸರಿಯಾದ ಆಹಾರ ವ್ಯವಸ್ಥೆಯನ್ನು ಮಾಡ್ತೇನೆ, ಆರೋಗ್ಯ ವ್ಯವಸ್ಥೆಯನ್ನು ಮಾಡ್ತೇನೆ. ಇವತ್ತು ಕೋವಿಡ್ ಅಂತ ಒಂದು ಮಹಾ ರೋಗ ಇಡೀ ದೇಶದಾದ್ಯಂತ ಹರಡ್ತಾ ಇದೆ. ಸೊ ಇದು ಹರಡೋಕೆ ಎಷ್ಟು ದೊಡ್ಡ ಪ್ರಮಾಣದ ಜನ ಬಲಿ ಆಗೋಕೆ ಈ ದೇಶದ ಆರೋಗ್ಯ ಇಲಾಖೆ, ಈ ದೇಶದ ಆಡಳಿತ ವರ್ಗ ಕಾರಣ ಅನ್ನೋದನ್ನ ಜನ ಗಮನದಲ್ಲಿಟ್ಟುಕೊಳ್ಬೇಕು. ಸೊ ಇದೆಲ್ಲದಕ್ಕೂ ಮುಖ್ಯವಾಗಿ ಜನ ಇದನ್ನ
ನಮ್ಮ ಪ್ರತಿಭಟನೆ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಲಾಕ್ಡೌನ್ ಆಗಿದೆ, ಜನ ಮನೆಯಲ್ಲಿದ್ದಾರೆ, ಬೀದಿಗೆ ಬರುವಂತ ವಾತಾವರಣ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಒಂದು ಅವಕಾಶ ಬಂದಿದೆ. ಈ ದೇಶದ ಆಳುವ ಪಕ್ಷ ಬಿಜೆಪಿ ಪಕ್ಷ ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸಿಲ್ಲ, ನಮ್ಮನ್ನು ಸಂಕಷ್ಟಕ್ಕೆ ದೂಡಿದ್ದೀರಿ ಅಂತ ಹೇಳಿ ಈ ಒಂದು ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಮತ್ತು ಈಗಾಗಲೇ ಘೋಷಣೆಯಾಗಿರ್ತಕ್ಕಂಥ ವಿಧಾನ ಪರಿಷತ್ತಿಗೆ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಈ ಕೋಮುವಾದಿ ಪಕ್ಷವನ್ನ, ಕಾರ್ಪೊರೇಟ್ ಪರವಾಗಿರ್ತಕ್ಕಂಥ ಪಕ್ಷವನ್ನ ನಾವು ತಿರಸ್ಕರಿಸ್ತೀವಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಮೂಡಿಸೋದು. ನೀವು ಈ ಚುನಾವಣೆಯಲ್ಲಿ ಮತದಾನ ಮಾಡುವ ಬಟನ್ ಏನಿದೆ, ಆ ಮತದಾನದ ಯಂತ್ರ, ಆ ಮತದಾನದ ಯಂತ್ರದ ಮೇಲೆ ನಿಮ್ಮ ಬೆರಳನ್ನು ಇಡೋದ್ರ ಮುಖಾಂತರ ನೀವು ಒಂದು ಪ್ರತಿಭಟನೆಯನ್ನು ಸೂಚಿಸಬೇಕಾಗಿದೆ. ಈ ಆಡಳಿತ ಪಕ್ಷವನ್ನ, ಜನವಿರೋಧಿ ಪಕ್ಷವನ್ನ ನೀವು ನಿರಾಕರಿಸಬೇಕಾಗಿದೆ. ಸೊ ಹಾಗೇನೆ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ರಾಜರಾಜೇಶ್ವರಿ ನಗರ ಚುನಾವಣೆ ಏನಿದೆ, ಈ ಅನೈತಿಕ ರಾಜಕಾರಣಕ್ಕೆ, ಪಕ್ಷಾಂತರದ ರಾಜಕಾರಣಕ್ಕೆ ಏನು ಕಾಂಗ್ರೆಸ್ ಜೆಡಿಎಸ್ ನ ಒಂದು ಮೈತ್ರಿ ಸರ್ಕಾರ ಇತ್ತು, ಅದು ಒಳ್ಳೆಯದು ಕೆಟ್ಟದ್ದು ಅಂತ ನಾನು ಹೇಳೋದಿಲ್ಲ. ಆದ್ರೆ ಅದನ್ನ ಪತನ ಮಾಡಿದ ವಿಧಾನ ಮತ್ತು ಯಡಿಯೂರಪ್ಪನವರ ಸರ್ಕಾರ ಅಧಿಕಾರಕ್ಕೆ ಬಂದಿರತಕ್ಕಂಥ ವಿಧಾನ ಇದು ಸಂವಿಧಾನಾತ್ಮಕವಾಗಿ ಅಲ್ಲ, ಪ್ರಜಾಸತ್ತಾತ್ಮಕ ನೀತಿ ಅಲ್ಲ, ಜನ ಕೊಟ್ಟಿರ್ತಕ್ಕಂಥ ಒಂದು ಮ್ಯಾಂಡೇಟ್ ಅನ್ನ, ಒಂದು ಸಂದೇಶವನ್ನ, ಒಂದು ಆದೇಶವನ್ನ ನಿರಾಕರಿಸಿ ಪಕ್ಷಾಂತರದ ಮೂಲಕ ಯಾವ ಮೌಲ್ಯಗಳನ್ನ ನೀವು ಪ್ರತಿರೋಧಿಸಿ, ಯಾವ ಮೌಲ್ಯಗಳನ್ನ ವಿರೋಧಿಸಿ ಕಳೆದ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ರು ಅದೇ ಮೌಲ್ಯಗಳಿಗೆ ಬೆಂಬಲ ಕೊಟ್ಟು ಇವತ್ತು ಅಂತ ಒಂದು ಪಕ್ಷಕ್ಕೆ ನೀವು ಸೇರ್ಪಡೆಯಾಗಿ ಅದರ ಮೂಲಕ ಏನು ರಾಜರಾಜೇಶ್ವರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ರಿ. ಇದೊಂದು ಅನೈತಿಕವಾಗಿರ್ತಕ್ಕಂಥ ರಾಜಕಾರಣ. ಆ ಕಾರಣಕ್ಕಾಗಿ ಇಲ್ಲಿ ಯಾವ ರಾಜರಾಜೇಶ್ವರಿ ನಗರದ ಚುನಾವಣೆಯ ಅಭ್ಯರ್ಥಿಯ ಮೇಲೆ ಇವತ್ತಿನ ಆಡಳಿತ ಪಕ್ಷ ಬಿಜೆಪಿ ಹಿಂದಿನ ಚುನಾವಣೆಯಲ್ಲಿ ಕೇಸ್ಗಳನ್ನು ದಾಖಲಿಸಿತ್ತು, ಕೋರ್ಟಿನ ಮೆಟ್ಟಿಲನ್ನು ಏರಿತ್ತು, ಅಂತ ಅಭ್ಯರ್ಥಿಯನ್ನು ಇವತ್ತು ನಿಮ್ಮ ಪಕ್ಷಕ್ಕೆ ತರಲಿಲ್ಲ. ಅಂದ್ರೆ ಅವನು ಬೇರೆ ಪಕ್ಷದಲ್ಲಿದ್ರೆ ಭ್ರಷ್ಟ, ಬೇರೆ ಪಕ್ಷದಲ್ಲಿದ್ರೆ ದುಷ್ಟ, ನಿಮ್ಮ ಪಕ್ಷದಲ್ಲಿ ಬಂದ್ರೆ ಅವನು ಪವಿತ್ರ ಆಗಿಬಿಡ್ತಾನೆ ಅಂತಕ್ಕಂಥ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದೀರಿ. ಇದೊಂದು ಅನೈತಿಕ ರಾಜಕಾರಣ. ಸೊ ಈಗಿರ್ತಕ್ಕಂಥದ್ದೇ ಅನೈತಿಕ ಸರ್ಕಾರ. ಸೊ ಅಂತದ್ರಲ್ಲಿ ಅನೈತಿಕ ರಾಜಕಾರಣವನ್ನ ಈ ರಾಜರಾಜೇಶ್ವರಿ ನಗರದ ಚುನಾವಣೆಯಲ್ಲಿ ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ಜನ ಇಲ್ಲಿ ಈ ಸರದ ಒಬ್ಬ ಪಕ್ಷಾಂತರ ಅಭ್ಯರ್ಥಿಯನ್ನ ತಿರಸ್ಕರಿಸಬೇಕು, ಅದನ್ನು ವಿರೋಧಿಸಬೇಕು, ಬಿಜೆಪಿ ಮಾಡಿರ್ತಕ್ಕಂಥ ಅನೈತಿಕ ರಾಜಕಾರಣವನ್ನ ವಿರೋಧಿಸಬೇಕು ಅಂತ ನನ್ನ ಮನವಿ. ಸೊ ಅದೇ ಸಂದರ್ಭದಲ್ಲಿ ತುಮಕೂರಿನ ಶಿರಾದಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆ, ಈ ಸಂದರ್ಭದಲ್ಲಿ ಅದು ರಾಜರಾಜೇಶ್ವರಿ ನಗರದ ಚುನಾವಣೆ ಆಗಿರ್ಬೋದು, ತುಮಕೂರಿನಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆ ಆಗಿರ್ಬೋದು, ಉಪಚುನಾವಣೆ, ಈ ಉಪಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ನೀತಿಗಳನ್ನ ನೀವು ಒಂದು ಮಾನದಂಡವನ್ನು ಹಿಡಿದು ಅಳತೆ ಮಾಡಬೇಕು. ಇವತ್ತು ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಅದು ಬಿಜೆಪಿಯ ಪಕ್ಷದ ಸರ್ಕಾರಗಳಾಗಿರೋದ್ರಿಂದ ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿಗೆ ತಂದಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ 45 ಕೋಟಿ ಜನ, ದುಡಿಯುವ ಜನರ ಹೊಟ್ಟೆ ಮೇಲೆ ಕಾಲು ಕೊಟ್ಟಿದ್ದಾರೆ. ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಇವತ್ತು ಕಾರ್ಮಿಕ ವರ್ಗವನ್ನು ಬೀದಿಗೆ ತಂದಿದ್ದಾರೆ. ಇದನ್ನ ಗಮನದಲ್ಲಿ ಇಟ್ಟುಕೊಳ್ಬೇಕು. ಸೊ ಹಾಗೇನೆ ರೈತರ ಮಸೂದೆಯನ್ನು ತೆಗೆದುಕೊಂಡು ಬಂದಿದ್ದಾರೆ, ಕೃಷಿ ಭೂ ಸುಧಾರಣಾ ಕಾನೂನಿಗೆ ತಿದ್ದುಪಡಿಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಇದರ ಪರಿಣಾಮವಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಸುಮಾರು 85% ಸಣ್ಣ ಮತ್ತು ಅತಿಸಣ್ಣ ರೈತರು ಬೀದಿಗೆ ಬೀಳ್ತಾ ಇದ್ದಾರೆ, ತಮ್ಮ ಭೂಮಿಯನ್ನು ಕಳ್ಕೊಳ್ತಾ ಇದ್ದಾರೆ. ಕಾರ್ಪೊರೇಟ್ ಕಂಪನಿಗಳು ರೈತರ ಭೂಮಿಯನ್ನು ವಶಪಡಿಸಿಕೊಂಡು ಒಕ್ಕಲುತನವನ್ನು ಮಾಡಕ್ಕೆ ಇವತ್ತು ಬರ್ತಾ ಇದ್ದಾವೆ. ಇದರ ಪರಿಣಾಮ ಇವತ್ತು ಮುಂದಿನ ದಿನಗಳಲ್ಲಿ ರೈತರು ತಮ್ಮ ಭೂಮಿಯನ್ನೇ ಕಳೆದುಕೊಂಡು ಕಂಪನಿ ಕೃಷಿ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಆರಂಭ ಆಗ್ತದೆ. ಕೃಷಿ ಮಾರುಕಟ್ಟೆಯನ್ನು ನಿರ್ನಾಮ ಮಾಡಲಾಗ್ತಾ ಇದೆ. ಸೊ ಮಧ್ಯವರ್ತಿಯ ಕಾರಣಕ್ಕಾಗಿಯೇ ಇಷ್ಟು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವತ್ತು ಆ ಮಧ್ಯವರ್ತಿಯ ಕೈಯಲ್ಲಿ ರೈತರ ಜುಟ್ಟನ್ನು ಕೊಟ್ಟು ರೈತರನ್ನ ಬೀದಿಗೆ ತರ್ತಾ ಇದ್ದಾರೆ. ಒಂದು ಕಡೆ ಕಾರ್ಮಿಕರು ಬೀದಿಗೆ ಬೀಳ್ತಾ ಇದ್ದಾರೆ, ಇನ್ನೊಂದು ಕಡೆ ರೈತರು ಬೀದಿಗೆ ಬೀಳ್ತಾ ಇದ್ದಾರೆ, ಇನ್ನೊಂದು ಕಡೆ ವಿದ್ಯಾರ್ಥಿಗಳು ಈ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯ ಮೂಲಕ ಮತ್ತೆ ಅವರು ಈ ಖಾಸಗಿ ಶಿಕ್ಷಣ ವ್ಯವಸ್ಥೆಯ, ಖಾಸಗಿ ಶಿಕ್ಷಣ ಸಂಸ್ಥೆಯ ಗುಲಾಮರಾಗ್ತಾ ಇದ್ದಾರೆ, ಇನ್ನೊಂದು ಕಡೆ ಯುವಕರು ಉದ್ಯೋಗ ಕಳ್ಕೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ರಾಜ್ಯದ, ಈ ದೇಶದ ಪ್ರಜೆಗಳು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಇದು ರೈತರ ಸಮಸ್ಯೆ ಅಲ್ಲ, ಅನ್ನದ ಸಮಸ್ಯೆ. ನಾಳೆ ರೈತರ ಬೆಳೆದಿರ್ತಕ್ಕಂಥ ಬೆಳೆಗಳು
ಕೃಷಿ ಮಾರುಕಟ್ಟೆಯ ಮೂಲಕ ಮಾರುಕಟ್ಟೆಯ ಮೂಲಕ ರೈತರ ಮನೆಗೆ ಧಾನ್ಯವಾಗಿ ಬರ್ತವೆ. ಆದರೆ ಮುಂದಿನ ದಿನಗಳಲ್ಲಿ ಈ ಕೃಷಿ ಮಾರುಕಟ್ಟೆ ಇಲ್ಲದೇನೆ ರೈತರ ಜಮೀನನ್ನ ಗುತ್ತಿಗೆ ಪಡೆದು ರೈತರ ಬೆಳೆಯನ್ನ ಗುತ್ತಿಗೆ ಪಡೆದು ಈ ಖಾಸಗಿ ವ್ಯಾಪಾರಿ ಸಂಸ್ಥೆಗಳು ಇಡೀ ಆಹಾರ ಧಾನ್ಯವನ್ನ ಶೇಖರಿಸತಕ್ಕಂತ ನಮಗೆ ಜಗತ್ತಿನ ಎಲ್ಲಿ ಬೇಕಾದ್ರೆ ಅಲ್ಲಿ ಮಾರಾಟ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ಜಾರಿಗೆ ಬಂದ್ರೆ ಇದು ಕೇವಲ ರೈತರ ಸಮಸ್ಯೆ ಅಲ್ಲ, ಈ ದೇಶದಲ್ಲಿ ಅನ್ನ ತಿಂತಕ್ಕಂತ ಎಲ್ಲ ಪ್ರಜೆಗಳ ಸಮಸ್ಯೆ ಆಗ್ತದೆ, ಗ್ರಾಹಕರ ಸಮಸ್ಯೆ ಆಗ್ತದೆ. ಸೊ ಆ ಕಾರಣಕ್ಕಾಗಿ ಇಂಥ ಒಂದು ಅಪಾಯಕಾರಿ ಕಂಪನಿಗಳ ಪರವಾಗಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಒಂದು ಅಪಾಯಕಾರಿ ಪಕ್ಷವಾಗಿರ್ತಕ್ಕಂಥ ಬಿಜೆಪಿಯನ್ನ ಎದುರಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಶಿರಾದ ಮತಕ್ಷೇತ್ರದಲ್ಲಿ ಈ ದೇಶದ ರೈತರ ಕಾರ್ಮಿಕರ ದುಡಿಯುವ ವರ್ಗದ ಪರವಾಗಿ ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥ ಭಾರತ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಗಿರೀಶ್ ಅವರು ಅಲ್ಲಿ ಕಣದಲ್ಲಿದ್ದಾರೆ. ಸೊ ಅವರನ್ನ ನೀವು ಬೆಂಬಲಿಸಬೇಕು. ಯಾಕೆಂತಂದ್ರೆ ಈ ರಾಜ್ಯದ ವಿಧಾನಸಭೆಯಲ್ಲಿ ದುಡಿಯುವ ಜನರ ಪರವಾಗಿ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರು, ದಲಿತರು, ಹಿಂದುಳಿದವರು, ಆದಿವಾಸಿಗಳು, ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಎತ್ತತಕ್ಕಂಥ ಒಬ್ಬ ಯುವಕನನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಇವತ್ತು ಅಲ್ಲಿ ಸ್ಪರ್ಧೆಗಿಳಿಸಿದೆ. ನಾವೆಲ್ಲ ಮತದಾರರು ಅವರಿಗೆ ಬೆಂಬಲ ಕೊಟ್ಟು ಭಾರತ ಕಮ್ಯುನಿಸ್ಟ್ ಪಕ್ಷದ ಚಿಹ್ನೆಯಾಗಿರ್ತಕ್ಕಂಥ ಉಡುಗೋಲು ಮತ್ತು ತೆನೆಗೆ ಮತ ನೀಡುವುದರ ಮುಖಾಂತರ ಜನರ ಹೋರಾಟದ ಧ್ವನಿಗೆ ಬೆಂಬಲ ಕೊಡಬೇಕು. ಈ ದೇಶದ ಈ ರಾಜ್ಯದ ಶಾಸನ ಸಭೆಯಲ್ಲಿ ದುಡಿಯುವ ವರ್ಗದ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿ ಅಲ್ಲಿರ್ತಕ್ಕಂಥ ಭಾರತ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಗಿರೀಶ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಈ ಮೂಲಕ ಈ ರಾಜ್ಯದ ಉಪಚುನಾವಣಾ ಕ್ಷೇತ್ರಗಳ ಮತದಾರರಿಗೆ ನಾನು